ಪರಂಪರೆ ಏನು ಬರುತ್ತೆ ನೋಡಿ, ಎಲ್ಲರೂ ಟ್ರೈ ಮಾಡಿದರು, ಯಾರಿಗೂ ಅದು ಆಗಲಿಲ್ಲ. ಫೈನಲ್ ಆಗಿ ಇದು ಕನ್ಕ್ಲೂಷನ್ ಕೊಟ್ಟವರು ಅಂಬೇಡ್ಕರ್ ಅವರು, ಅಂದರೆ ತಪ್ಪಾಗಲಾರದು. ಯಾಕಂದರೆ ಎಲ್ಲ ಕ್ರಿಸ್ತ ಪೂರ್ವ 500ನೇ ಶತಮಾನದಿಂದ ಸ್ಟಾರ್ಟ್ ಆಗಿ ಈಕ್ವಾಲೆನ್ಸಿ ತರಬೇಕಂತ. ಇಟ್ ಡೋಂಟ್ ಥಿಂಕ್ ಅಬೌಟ್ ಓನ್ಲಿ ಫಾರ್ ಕಾಸ್ಟ್, ಇಟ್ ಮೇ ಬಿ ಜೆಂಡರ್ ಈಕ್ವಾಲಿಟಿ, ಇಟ್ ಮೇ ಬಿ ಚೈಲ್ಡ್ ರೈಟ್ಸ್, ಇಟ್ ಮೇ ಬಿ ವುಮೆನ್ಸ್ ರೈಟ್ಸ್, ಇಟ್ ಮೇ ಆಲ್ ಎವ್ರಿಥಿಂಗ್, ನೋ ಒನ್, ಇಟ್ಸ್ ನಾಟ್ ಪಾಸಿಬಲ್. ಬಟ್ ಅಂಬೇಡ್ಕರ್ ಅದನ್ನ ಕಾನೂನು ರೀತಿಯಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು ಇಂಡಿಯಾದಲ್ಲಿ. ಆಲ್ಮೋಸ್ಟ್ ಮೊದಲಷ್ಟು ಇಲ್ಲ ಅಂದ್ರೆ ಈಗ ಆಲ್ಮೋಸ್ಟ್ ಈಕ್ವಲ್ ಆಗಿದೆ. ಅದು ಬಿಕಾಸ್ ಆಫ್ ಅಂಬೇಡ್ಕರ್ ಅಂದ್ರೆ ತಪ್ಪಾಗಲಾರದು. ಅಂಬೇಡ್ಕರ್ ಅವರು ಇದಕ್ಕೋಸ್ಕರ ಅವನು ಪಟ್ಟಿರೋ ಕಷ್ಟ ಸೋ ಮೆನಿ ಥಿಂಗ್ಸ್. ಯಾಕಂದ್ರೆ ನಾವು ಈ ಕಲಿತೇವೆ ಮೆಕಾಲೆ ಎಜುಕೇಶನ್ ಸಿಸ್ಟಮ್ ಬಗ್ಗೆ, ಈಸ್ ಅ ವೆನ್ ವರ್ಲ್ಡ್ ಬೆಸ್ಟ್ ಎಜುಕೇಶನಿಸ್ಟ್ ಮೆಕಾಲೆ. ಅವನಿಗೆ ಇಂಗ್ಲೆಂಡ್ದವ್ರು ಹೇಳಿದರು, ಹೋಗು ಭಾರತದಲ್ಲಿ ಅಲ್ಲಿರೋ ಕಲ್ಚರನ್ನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಾಳು ಮಾಡೋಕ್ಕೆ ಹೋಗು, ಅದನ್ನ ಏನು ಮಾಡ್ತೀವಿ ಮಾಡು ಅಂತ. ಅವ ಮೆಕಾಲೆ ಬಂದ, ಫಸ್ಟ್ ಬಂದಿದ್ದು ಉತ್ತರ ಪ್ರದೇಶಕ್ಕೆ. ಅವನು ಸ್ಟಾರ್ಟ್ ಮಾಡ್ದ, ಏನಿಲ್ಲ ಇಂಗ್ಲೀಷನ್ನು ಭಾರತದವ್ರಿಗೆ ಕಲಿಸ್ಬಿಡೋಣ, ಅವರು ತನ್ನಿಂದ ತಾನೇ ಹಾಳಾಗ್ತಾರ ಅಂದ್ಕೊಂಡ. ಹಾಗೆ ಸ್ಟಾರ್ಟ್ ಮಾಡಿದ ಇಂಗ್ಲೀಷ್ ಕಲಿಸೋಕ್ಕೆ. ಆಮೇಲೆ ಇಂಗ್ಲೀಷ್ ಸಿಸ್ಟಮ್ ಬಂತು, ಇಂಗ್ಲೀಷ್ ಸಿಸ್ಟಮ್ ಕಲಿತು ಯಾರು ಎಜುಕೇಷನ್ ಕಲ್ತರು ಅವರೇ ಹೆಚ್ಚಿಗೆ ಕಾಸ್ಟಿಸಮ್ ಮಾಡಕತ್ರು. ಯಾರು ಕಲ್ತಿಲ್ಲ ಅವ್ರು ಸ್ಲೋಲಿ ಹೋಗ್ತಾ ಇತ್ತು. ಯಾರು ಕಲ್ಯಾಕತ್ರು ನೋಡ್ರಿ ಅವರೇ ಕಾಸ್ಟಿಸಮ್. ಈಗ ಅದನ್ನೇ ಹೇಳಿದ್ದು ಹದಿಮಂದಿ ಸರ್ ಆದ್ರೆ ಹೇಳಿರೋದು, ಈಗ ಎಲೆಕ್ಷನ್ ಬಂತ ಅಗೇನ್ ಕಾಸ್ಟಿಸಮ್ ತಗೊಂಡ್ಬರೋದು, ಒಂದು ಇದು ಬಂತ ಎಲ್ಲದಕ್ಕೂ. ಆಕ್ಚುಲಿ ಅದು ಇವು ಎಲ್ಲ ಅಂಬೇಡ್ಕರ್ ಬಸವಣ್ಣ ಎಲ್ಲರೂ ಉದ್ದೇಶ ಏನಂದ್ರೆ ಈಕ್ವಲ್ ಆಗಲಿ ಅಂತ. ಮತ್ತೆ ವಾಪಸ್ ಅದನ್ನ ಕಲ್ತೋರು ತಗೊಂಡ್ಬರೋದು. ಈಗ ಕಲೀಲಾರವರು ದೇ ಆರ್ ವೆರಿ ಗುಡ್, ಈ ಸದ್ದನು ಕಲ್ತವರು ಆಸ್ ಅ ಲೈಕ್ ಯಾರು ಬುದ್ಧಿಜೀವಿಗಳು ಅಂತ ಅನ್ಸ್ಕೊಳ್ತಾರೆ ನೋಡ್ರಿ, ಅವರು ಈಗ ಸಮಾಜವನ್ನ ಹಾಳು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲಾರದು ಅನ್ಕೋತೀನಿ ನಾನು. ಓಕೆ, ಯಾಕಂದ್ರೆ ನಾನು ಬಸವಣ್ಣ ಮೂರ್ತಿ ಪೂಜೆಯನ್ನು ವಿರೋಧಿಸಿದವ, ಲಾಸ್ಟಿಗೆ ಅವ ಸತ್ ಮೇಲೆ ಒಂದ ಒಂದು ಮೂರ್ತಿ ಮಾಡಿಟ್ರು. ಇಂಥ ಸಮಾಜ ನಮ್ದು. ಬಟ್ ಆದಷ್ಟು ಯಾರ ಬುದ್ಧಿಜೀವಿಗಳಂತ ಅಂದುಕೋತಾರೆ ನೋಡು ತಾವೇ ಸೋ ಕಾಲ್ಡ್ ಬುದ್ಧಿಜೀವಿಗಳು, ಅವರು ಏನು ಮಾಡ್ತಿದ್ದಾರೆ ಅಂದರೆ ಈಗ ಅಂಬೇಡ್ಕರ್ ಫಿಲಾಸಫಿ ಇಟ್ಸ್ ನೋ ಒನ್ ಪಾಸಿಬಲ್ ಟು ಡಿಸ್ಕ್ರೈಬ್ ಬಿಕಾಸ್ ಇನ್ ಸೋ ಮಚ್ ಇಟ್ ಈಸ್ ಇನ್ ದ ಬಿಗ್ ಫಿಲಾಸಫಿ. ಅಲ್ಲಿ ಏನಾಗುತ್ತಂದ್ರೆ ನನ್ನಂತ ಅವ ಏನು ಮಾಡ್ತೀರಿ, ನನಗೆ ತಿಳಿದ ಮಟ್ಟಿಗೆ ಅವರ ಕಾನ್ಸೆಪ್ಟನ್ನು ನನಗೆ ತಿಳಿದ ಮಟ್ಟಿಗೆ ಬಳಸ್ಕೋತೀನಿ ಈ ಸದ್ದಿನ ಮಟ್ಟಿಗೆ. ಆ್ಯಕ್ಚುಲಿ ಅಂಬೇಡ್ಕರ್ ಹೇಳಿರೋದು ನಾಟ್ ಓನ್ಲಿ ಕಾಸ್ಟಿಸಮ್, ನಾಟ್ ಓನ್ಲಿ ಯಾವುದೇ ಕಾಸ್ಟಿಗೆ ರಿಲೇಟ್ ಆಗಿ ಹೇಳಿಲ್ಲ ಅವರು, ಯಾವುದೇ ಧರ್ಮಕ್ಕೆ ರಿಲೇಟ್ ಆಗಿ ಮಾತಾಡಿಲ್ಲ ಅವರು, ಯಾವುದೇ ಹೆಣ್ಮಕ್ಕಳು ಗಂಡ್ಮಕ್ಕಳು ಎಲ್ಲ ಸಮಾಜದ ಎಲ್ಲರೂ ಒಂದೇ ಸ್ಥಾನಕ್ಕೆ ಒಂದೇ ಏಳಿಗೆ ಬರಬೇಕಂತ ಶ್ರಮಿಸಿದವರು. ಬಟ್ ಅನ್ಫಾರ್ಚುನೇಟ್ಲಿ ಈಗೆಲ್ಲರೂ ಅದನ್ನು ಅಂಬೇಡ್ಕರ್ ಹೆಸರು ಹೇಳ್ತಾನೆ ಅದನ್ನು ಹಾ ಮಾಡ್ತಿದ್ದಾರ ಅಂತ ನನಗೆ ಫೀಲ್ ಆಗ್ತಿದೆ. ಸೊ ಅದಕ್ಕೋಸ್ಕರ ಒಂದೆರಡು ಮಾತು ಆಡಬೇಕಂತ ಅನ್ನಿಸ್ತು. ಇಟ್ ಮೇ ಬಿ ಸಮಾಟ್ ಐ ಥಿಂಕ್ ವಾಟ್ ಐ ಆಮ್ ಟ್ರೈಂಗ್ ಟು ಎಕ್ಸ್ಪ್ಲೇನ್ ಯು, ಐ ಹೋಪ್ ಯು ಅಂಡರ್ಸ್ಟುಡ್. ಈ ವೇದಿಕೆ ಮೇಲೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಎಲ್ಲ ಸೀನಿಯರ್ ಗುರುಗಳಿಗೆ ನಮಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೆ.